ಶ್ರೀ ಸತ್ತುಪಾಸಿಯೇ ನಮಃ. ಗುರುಗೀತ. ಶೌನಕಾದಿ ಮುನಿಗಳು ಸರ್ವಜ್ಞತ್ವ ಮತ್ತು ಪರತತ್ವವನ್ನು ಸೂತ ಮಹರ್ಷಿಗಳಿಂದ ಕೇಳಲು ಬಯಸಿದರು. ಶ್ಲೋಕ 3 ಮತ್ತು 4. ಯಸ್ಯ ಶ್ರವಣ ಮಾತ್ರೇಣ ದೇಹಿ ದುಃಖಾದ್ವಿಮುಚ್ಯತೆ ಏನ ಮಾರ್ಗೇಣ ಮುನಯಃ ಸರ್ವಜ್ಞತ್ವಂ ಪ್ರಪೀದಿರೆ. ಯತ್ ಪ್ರಾಪ್ಯ ನ ಪುನರ್ಯಾತಿ ನರಃ ಸಂಸಾರಬಂಧನಂ ತಥಾವಿಧಂ ಪರಂ ತತ್ವಂ ವ್ಯಕ್ತವ್ಯಂ ಅಧುನಾ ತ್ವಯಾ. ಅನುವಾದ. ಯಾವುದನ್ನು ಕೇಳಿದ ಮಾತ್ರಕ್ಕೆ ಜೀವಿ ದುಃಖದಿಂದ ಮುಕ್ತನಾಗುವನೋ, ಯಾವ ಮಾರ್ಗದಿಂದ ಮುನಿಗಳು ಸತ್ಯದ ತಿಳುವಳಿಕೆಯನ್ನು ಹೊಂದುವರೋ, ಯಾವುದನ್ನು ಹೊಂದಿ ಮನುಷ್ಯನು ಜನನ ಮರಣ ಚಕ್ರದಿಂದ ಹೊರಬರುವ ಮಾರ್ಗವನ್ನು ಪಡೆಯುವನೋ, ಅಂತಹ ಶ್ರೇಷ್ಠವಾದ ಸತ್ಯವನ್ನು ಈಗ ನಿಮ್ಮಿಂದ ತಿಳಿಯಲು ಇಚ್ಛಿಸುತ್ತೇವೆ. ಭಾವಾರ್ಥ. ಶೌನಕಾದಿ ಮುನಿಪುಂಗವರು ವಿನಯ ಸಂಪನ್ನರಾಗಿ, ಸೂತ ಮಹರ್ಷಿಗಳೇ, ನರನು ಯಾವುದನ್ನು ಕೇಳುವುದರಿಂದ ಸಂಕಷ್ಟಗಳಿಂದ ಮುಕ್ತನಾಗುವನೋ ಆ ಮಾರ್ಗವನ್ನು ತೋರಿ ಎಂದು ಪರಿಪರಿಯಲ್ಲಿ ಭಿನ್ನವಿಸಿಕೊಂಡರು. ಜೀವಿ ಸಂಕಷ್ಟಗಳಿಂದ ಮುಕ್ತನಾಗಲು ಸರ್ವಜ್ಞತ್ವವನ್ನು ಹೊಂದಬೇಕು. ಯಾವ ಜ್ಞಾನದಿಂದ ಅತ್ಯುನ್ನತ ಆನಂದವು ನಿರಂತರ ಅನುಭವವಾಗುವುದೋ ಅಂತಹ ಸರ್ವಜ್ಞಾನೋತ್ತಮವಾದ ಸತ್ಜ್ಞಾನವನ್ನು ಉಪದೇಶಿಸಿರಿ. ಯಾವ ಜ್ಞಾನವನ್ನು ಹೊಂದಿ ಮಾನವನು ಮರಳಿ ತಾಯಿಯ ಗರ್ಭವಾಸ ಅನುಭವಿಸುವುದಿಲ್ಲವೋ ಅಂತಹ ಶ್ರೇಷ್ಠವಾದ ಸತ್ಸಾರವನ್ನು ನಿಮ್ಮಿಂದ ತಿಳಿಯಲು ಕಾತುರರಾಗಿರುವೆವು ಎಂದು ಶೌನಕಾದಿ ಮುನಿಗಳು ಸೂತ ಮಹರ್ಷಿಗೆ ಮನವಿ ಮಾಡಿಕೊಂಡರು. ಪರಮಹಂಸ ಸದ್ಗುರು ಶ್ರೀ ಸತ್ತುಪಾಸಿ ಉವಾಚ. ಈಗ ಒಂದು ಬಂಡೆ ಇದೆ. ಅದು ನಿನ್ನೆಯೂ ಇತ್ತು, ಇವತ್ತೂ ಇದೆ, ನಾಳೆಯೂ ಇರುತ್ತದೆ. ಹಾಗಾದರೆ ಬಂಡೆಯು ಸತ್ಯವೇ ಎಂದರೆ ಅಲ್ಲ. ಅದು ಎಂದಾದರೂ ಒಂದು ದಿನ ನಶಿಸಿ ನಾಶ ಹೊಂದುತ್ತದೆ. ಎಂದೂ ನಶಿಸಿ ಹೋಗದಂತಹುದೇ ಸತ್ಯ. ಅದು ಸದಾ ಇರುತ್ತದೆ. ಕಾಣುತ್ತಿರುವ ಎಲ್ಲ ಗ್ರಹಗಳು, ಸೂರ್ಯ ಚಂದ್ರರಿಂದ ಹಿಡಿದು ಎಲ್ಲವೂ ಒಂದು ದಿನ ಇಲ್ಲದಂತಾಗುವವು. ಆದರೆ ಸತ್ಯವು ಮಾತ್ರ ಇಲ್ಲದಂತಾಗುವುದಿಲ್ಲ. ಆದ್ದರಿಂದ ಬ್ರಹ್ಮಾಂಡದ ವ್ಯಾಪಾರವು ನಡೆಯುತ್ತದೆ. ಎಲ್ಲವೂ ಸೃಷ್ಟಿಯಾಗಿರುವುದು ಸತ್ನಿಂದಲೇ. ತ್ರಿಮೂರ್ತಿಗಳು, ದೇವಾನುದೇವತೆಗಳು, ಮಾನವರು, ಪಶು ಪಕ್ಷಿ, ಇತರ ಎಲ್ಲ ಜೀವಕೋಟಿ, ಇಡೀ ಬ್ರಹ್ಮಾಂಡದಲ್ಲೇ ಸೃಷ್ಟಿಯಾಗಿರುವುದೆಲ್ಲ ಇಲ್ಲದಂತಾದರೂ ಸತ್ ಮಾತ್ರ ಇರುತ್ತದೆ. ಅದು ಹೀಗಿದೆ, ಇಷ್ಟು ವ್ಯಾಪಕವಾಗಿದೆ ಎಂದೆಲ್ಲ ವಿವರಿಸಿ ಹೇಳಲು ಆಗುವುದಿಲ್ಲ. ಅದು ಹಿಂದೆ ಹುಟ್ಟಿದ್ದಲ್ಲ, ಮುಂದೆ ನಾಶ ಹೊಂದುವುದೂ ಅಲ್ಲ, ಯಾವಾಗಲೂ ಇರುವುದದು. ಗುರುಮಾರ್ಗದಲ್ಲಿ ಕ್ರಮಿಸುವುದರಿಂದ ಅದರ ಅರಿವು ಆಗುತ್ತದೆ. ಗುರುಪಥವು ದೊಡ್ಡದು, ಶ್ರೇಷ್ಠವಾದದ್ದು. ಅದು ಭಕ್ತಿಪ್ರಿಯವು. ಅದಕ್ಕೆ ಸಕಲ ಜೀವಿಗಳಲ್ಲಿಯೂ ಕರುಣೆ ಇರುತ್ತದೆ. ಅದು ಸರ್ವಶಕ್ತವು, ಸರ್ವಾಂತರ್ಯಾಮಿಯು. ಅದು ವಾತ್ಸಲ್ಯದಿಂದಲೂ ಜೀವಿಗಳ ಮೇಲಿನ ಮರುಕದಿಂದಲೂ ಗುರುವಾಗಿ ಬಂದು ಸತ್ಯದ ದಾರಿಯನ್ನು ತಿಳಿಸಿಕೊಡುತ್ತದೆ. ಸತ್ಯ ಸದ್ಗುರುವಿನ ವಾಕ್ಯಗಳನ್ನು ಅರ್ಥ ಮಾಡಿಕೊಳ್ಳದೆ ಅನಿಷ್ಟವಾದುದಕ್ಕೆ ಜೋತು ಬಿದ್ದು ಹಾಳಾಗಬಾರದು.